ನೋಡ್ ಹಾಯ್ ಗಾಯ್ಸ್, ನೋಡ್ತಾ ಇದ್ದೀರಾ ಕ್ಲೌಡ್ಸ್ ಹೇಗಿದೆ ಇವತ್ತು. ಫುಲ್ಲು ಚಿಲ್ಲಿ ಪಿಲ್ಲಿ ಥರ ಆಗೋಗಿದೆ. ಫುಲ್ಲು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ, ಯಮೀ ಥರ ಇದೆ ನೋಡಿ. ಇವಳು ನಮ್ಮ ಹ್ಯಾಪಿ, ಇದು ನಮ್ಮ ಊರು ನೋಡ್ಬೋದು ನೀವು. ಇಸ್ ಆಸಮ್ ಲವ್ವಿಂಗ್. ಇಲ್ಲೆಲ್ಲ ಸ್ವಲ್ಪ ನೇಚರ್ ಇದೆ, ಸೊ ಚೆನ್ನಾಗಿರುತ್ತೆ ನೇಚರ್. ಇದು ನಮ್ಮ ಸನ್. ನೋಡಿ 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 ಪಾಪೂಸ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇಸ್ ಆಸಮ್. ನೋಡ್ತಾ ಇದ್ದೀರಾ ಗಾಯ್ಸ್, ಎಲ್ಲರಿಗೂ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಚಿಕ್ಕ ಚಿಕ್ಕದಾಗಿ ಪಿಲ್ಪಿಲ್ದಾಗಿದೆ, ಆಟ ಆಡ್ತಾ ಇದೆ. ಇವತ್ತೇ ಆಚೆ ಬಂದಿರೋದು ಇವೆಲ್ಲ ಆ್ಯಕ್ಚುಲಿ.